ಗೈಸ್ 2019 ಕ್ವಶನ್ ಪೇಪರ್ ನ ಓಕೆನಾ 6 ಮಾರ್ಕ್ಸ್ ಕ್ವಶನ್ ತುಂಬಾ ತುಂಬಾ ಇಂಟೆಲಿಜೆಂಟ್ ಆಗಿ ಕೊಟ್ಟಿದ್ದಾರೆ. ನಮಗೆ ಯಾವ್ದು ಎಲ್ಲೆಲ್ಲಿ ಬರುತ್ತೆ ಅನ್ನೋದು ಗೊತ್ತಾಗಲ್ಲ. ಅದರಲ್ಲಿ ಬೆನಿಫಿಟ್ಸ್ ಪೇಡ್ ಅಂತ ಪ್ರಿಪೇರ್ ಮಾಡಿ ಅಂತ ಕೊಟ್ಟಿದ್ದಾರೆ. ಕ್ವಶನ್ ಓದ್ತೀನಿ ನೋಡಿ. ಫ್ರಮ್ ದ ಫಾಲೋಯಿಂಗ್ ಇನ್ಫಾರ್ಮೇಶನ್ ರಿಲೇಟಿಂಗ್ ಟು ದೀಪ್ತಿ ಲೈಫ್ ಇನ್ಶೂರೆನ್ಸ್ ಕಂಪನಿ ಲಿಮಿಟೆಡ್ ಫಾರ್ ದ ಇಯರ್ ಎಂಡಿಂಗ್ ಮಾರ್ಚ್ 2019, ಕ್ಯಾಲ್ಕುಲೇಟ್ ದ ಅಮೌಂಟ್ ಆಫ್ ಬೆನಿಫಿಟ್ಸ್ ಪೇಡ್ ಆಸ್ ಪರ್ ಸ್ಕೆಡ್ಯೂಲ್ ನಂಬರ್ 4 ಅಂತ ಹೇಳಿದ್ದಾರೆ. ಈಗ ನೀವೆಲ್ಲ ಪೆನ್ಸಿಲ್ ತಗೊಳ್ಳಿ, ಯಾವ್ದಾವ್ದು ಪ್ಲಸ್ ಮಾಡಬೇಕು, ಯಾವ್ದಾವ್ದು ಮೈನಸ್ ಮಾಡಬೇಕು, ಮತ್ತೆ ಯಾವ್ದಾವ್ದು ಎಲ್ಲೂ ತಗೋಬಾರ್ದು, ಶೆಡ್ಯೂಲ್ ನಂಬರ್ ಗೆ ಸಂಬಂಧ ಫೋರ್ ಗೆ ಸಂಬಂಧ ಪಡೆದೇ ಇರತಕ್ಕಂಥ ಯಾವ್ದು ಓಕೆನಾ. ಫಸ್ಟ್ ಕ್ಲೇಮ್ಸ್ ಬೈ ಡೆತ್ ಅಂತ ಇದೆ ನೋಡಿ. ಕ್ಲೇಮ್ಸ್ ಎರಡು ರೀತಿಯಾಗಿ ಕೊಡ್ತೀವಿ. ಒಂದು, ಯಾರು ಪಾಲಿಸಿ ತಗೊಂಡಿರ್ತಾನೆ ಅವನು ಡೆತ್ ಆದಾಗ ಕ್ಲೇಮ್ಸ್ ಕೊಡ್ತೀವಿ. ಅವನ್ ಡೆತ್ ಆಗಿಲ್ಲ ಆದ್ರೆ ಮೆಚೂರಿಟಿ ಪೀರಿಯಡ್ ಕಂಪ್ಲೀಟ್ ಆಗಿದೆ ಅಂದಾಗ ಕ್ಲೇಮ್ಸ್ ಅನ್ನ ನಾವು ಕೊಡ್ತೀವಿ ಓಕೆನಾ. ಅದಕ್ಕೆ ಕ್ಲೇಮ್ಸ್ ಬೈ ಡೆತ್, ಕ್ಲೇಮ್ಸ್ ಬೈ ಮೆಚೂರಿಟಿ ಅಂತ ಹೇಳ್ತೀವಿ. ಫಸ್ಟ್ ನಾವು ಕ್ಲೇಮ್ಸ್ ಬೈ ಡೆತ್ ಅಂತ ಹಾಕೋಣ. ಎಷ್ಟಿದೆ ಅಮೌಂಟ್ ಅಂತ ಹೇಳಿದ್ರೆ 7,90,000 ರುಪೀಸ್ ಅಂತ ಇದೆ. ಈಗ ಓದ್ಬಿಡ್ತೀನಿ ಫುಲ್ಲು, ಇದನ್ನಂತೂ ಆಡ್ ಮಾಡಲೇಬೇಕು, ತಗೊಳ್ಳೇಬೇಕು. ಔಟ್ ಸ್ಟ್ಯಾಂಡಿಂಗ್ ಕ್ಲೇಮ್ಸ್ ಬೈ ಡೆತ್ ಓಪನಿಂಗ್ ಡೇಟ್ ಅಲ್ಲಿ ಇದೆ, ಅದಕ್ಕೆ ಇದನ್ನ ಮೈನಸ್ ಮಾಡಬೇಕು. ಎಲ್ ಮಾಡಬೇಕು? ಡೆತ್ ಆಗಿರೋದ್ರಿಂದ ಇಲ್ಲೇ ಮೈನಸ್ ಮಾಡಬೇಕು. ನೆಕ್ಸ್ಟ್ ಕ್ಲೇಮ್ಸ್ ಬೈ ಮೆಚೂರಿಟಿ ಪೇ, ಇದನ್ನ ಸೆಪರೇಟ್ ಆಗಿ ಒಂದನ್ನ ತಗೋಣ, ಯಾಕೆಂದ್ರೆ ಡೆತ್ ಅಲ್ಲಿ ಆಡ್ ಮಾಡೋದು ಬೇಡ. ರೀ ಇನ್ಶೂರೆನ್ಸ್ ಪ್ರೀಮಿಯಂ ಪೇ ನೋಡಿ, ನಾವು ತಗೊಳ್ತಾ ಇರೋದು ಬೆನಿಫಿಟ್ಸ್ ಪೇಡ್, ಪ್ರೀಮಿಯಂ ಅಕೌಂಟ್ ಅಲ್ಲ. ಅದಕ್ಕೋಸ್ಕರ ಈ ರೀ ಇನ್ಶೂರೆನ್ಸ್ ಪ್ರೀಮಿಯಂ ಪೇಡ್ ಯಾವುದೇ ಕಾರಣಕ್ಕೂ ಶೆಡ್ಯೂಲ್ ನಂಬರ್ 4 ಅಲ್ಲಿ ಬರೋದಿಲ್ಲ. ಕನ್ಸಿಡರೇಷನ್ ಫಾರ್ ಆನ್ಯುಟೀಸ್ ಗ್ರಾಂಟೆಡ್ ರಿಸೀವ್ಡ್ ಅಂತ ಹೇಳಿದ್ದಾರೆ ನೋಡಿ. ಎನಿ ಅಮೌಂಟ್ ವಿಚ್ ಇಸ್ ರಿಸೀವ್ಡ್ ಇಸ್ ನಮಗ್ ಬೆನಿಫಿಟ್ ಅಲ್ಲ, ಅದು ನಾವು ಬೇರೆಯವರಿಗೆ ಬೆನಿಫಿಟ್ ಅನ್ನ ಬೇರೆಯವರಿಂದ ನಮಗೆ ಬರ್ತಾ ಇರೋದು, ಇದೇನಿದು ನಾವು ಕೊಡ್ತಾ ಇರೋದು ಬೆನಿಫಿಟ್ಸ್ ಪೇಡ್, ಇಲ್ಲೇನಿದೆ ಬೆನಿಫಿಟ್ಸ್ ರಿಸೀವ್ಡ್ ಆಗ್ತಾ ಇದೆ. ಇದು ಇನ್ಕಮ್, ಇದು ಎಲ್ಲಿ ಬರುತ್ತೆ? ಡೈರೆಕ್ಟ್ ಆಗಿ ಪ್ರಾಫಿಟ್ ಅಂಡ್ ಲಾಸ್ ಅಕೌಂಟ್ ಐಟಮ್, ನಿಮಗೆ ಕನ್ಫ್ಯೂಸ್ ಮಾಡಕ್ಕೆ ಅಂತ ಕೊಟ್ಟಿದ್ದಾನೆ, ಎಲ್ಲೂ ತಗೊಳಕ್ ಹೋಗ್ಬೇಡಿ. ಆನ್ಯುಟೀಸ್ ಪೇಡ್ ಡೆಫಿನೆಟ್ ಆಗಿ ಬೆನಿಫಿಟ್ಸ್ ಪೇಡ್, ಅದು ಇಲ್ಲಿ ಸೆಪರೇಟ್ ಆಗಿ ತಗೊಳ್ತೀವಿ. ಸರೆಂಡರ್ ವ್ಯಾಲ್ಯೂ ಆಫ್ ಪಾಲಿಸಿ ಪೇಡ್ ಓಕೆನಾ. ಸರೆಂಡರ್ ಮಾಡಿದರೆ ಒಂದಷ್ಟು ಪೇಮೆಂಟ್ ಮಾಡಿದಾನೆ, ಒಂದು 5-6 ಪ್ರೀಮಿಯಂ ಕಟ್ಟಿದ್ದಾನೆ, ಅವ್ರು ಮುಂದೆ ಕಟ್ಟಕ್ ಆಗಲ್ಲ. ಇನ್ಶೂರೆನ್ಸ್ ಕಂಪನಿಗೆ ಹೋದ, ನನ್ನ ಪಾಲಿಸಿನ ಕ್ಯಾನ್ಸಲ್ ಮಾಡಿ, ನಾನು ಇಷ್ಟು ವರ್ಗೂ ಏನೇನು ಪ್ರೀಮಿಯಂ ಕೊಟ್ಟಿದ್ದೀನಿ ಅದೆಲ್ಲ ವಾಪಸ್ ಮಾಡಿ ಅಂತ ಹೇಳ್ತಾ ಕೊಡ್ಬೇಕಲ್ವಾ, ಬೆನಿಫಿಟ್ಸ್ ಪೇಡ್. ನೆಕ್ಸ್ಟ್ ಬೋನಸ್ ಪೇಡ್ ಇನ್ ಕ್ಯಾಶ್, ಸೊ ಇನ್ಶೂರೆನ್ಸ್ ಕಂಪನಿಗೆ ಲಾಭ ಬಂತು, ಅದರಲ್ಲಿ ಬೋನಸ್ ನ ನಾವು ಕ್ಯಾಶ್ ರೂಪದಲ್ಲಿ ನಮ್ಮ ಪಾಲಿಸಿ ಹೋಲ್ಡರ್ಸ್ ಗೆ ಕೊಟ್ಟಿದ್ದೀವಿ, ಅದು ಕೂಡ ಬೆನಿಫಿಟ್ಸ್ ಪೇಡ್ ಆಗುತ್ತೆ. ಅಡಿಷನಲ್ ಇನ್ಫಾರ್ಮೇಶನ್ ಕ್ಲೋಸಿಂಗ್ ಡೇಟ್ ಓಕೆನಾ. ಕ್ಲೋಸಿಂಗ್ ಡೇಟ್ ಅಲ್ಲಿ ಔಟ್ ಸ್ಟ್ಯಾಂಡಿಂಗ್ ಕ್ಲೇಮ್ಸ್ ಬೈ ಡೆತ್ ಅಂತ ಇದೆ, ಇದನ್ನ ಆಡ್ ಮಾಡಬೇಕಾಗುತ್ತೆ. ಯಾವ್ದಕ್ಕೆ? ಕ್ಲೇಮ್ಸ್ ಬೈ ಡೆತ್ ಗೆ ಆಡ್ ಪ್ಲಸ್ ಅಂತ ಹಾಕೋದು. ಕ್ಲೇಮ್ಸ್ ಬೈ ಡೆತ್ ಕವರ್ಡ್ ಅಂಡರ್ ರೀ ಇನ್ಶೂರೆನ್ಸ್, ನಾವು ಬೇರೆ ಇನ್ಶೂರೆನ್ಸ್ ಕಂಪನಿಯಲ್ಲಿ ನಮ್ಮ ಪಾಲಿಸಿ ಹೋಲ್ಡರ್ಸ್ ಓಕೆನಾ ಪಾಲಿಸಿನ ರಿಸ್ಕ್ ಅನ್ನ ನಾವು ತಗೊಳ್ಳೋ ಬದಲು ಬೇರೆಯವರಿಗೆ ಟ್ರಾನ್ಸ್ಫರ್ ಮಾಡಿದೀವಿ. ಫುಲ್ ಆಗಾದ್ರೂ ಟ್ರಾನ್ಸ್ಫರ್ ಮಾಡಬಹುದು, ಪಾರ್ಟ್ಲಿ ಆಗಾದ್ರೂ ಮಾಡಿರ್ಬೋದು. ನಮ್ಮ ಕ್ಲೈಂಟ್ ನಮ್ಮ ಪಾಲಿಸಿ ಹೋಲ್ಡರ್ ಸತ್ತ ಅಂತ ಇಟ್ಕೊಳ್ಳಿ, ಅವಾಗ ದುಡ್ಡು ಯಾರು ಕೊಡ್ಬೇಕು? ನಾನ್ ಕೊಡ್ಬೇಕು. ನಾನು ಯಾರ ಹತ್ರ ಇಂದ ಇಸ್ಕೊಳ್ತೀನಿ? ಇನ್ನೊಂದು ಇನ್ಶೂರೆನ್ಸ್ ಕಂಪನಿ ಜೊತೆ ಯಾರ ಹತ್ರ ನಾನು ರಿಸ್ಕ್ ಕೊಟ್ಟಿರ್ತೀನಿ ಅವ್ರ ಹತ್ರ. ಅಲ್ಲಿಗೆ ಬೆನಿಫಿಟ್ಸ್ ನಾನು ಇವನು ಕೊಟ್ಟಿರ್ತೀನಿ ಹೌದಾ, ಅದರಲ್ಲಿ ಇವನ ಹತ್ರ ಇಸ್ಕೊಂಡು ಏನ್ ಮಾಡ್ತೀನಿ? ಮೈನಸ್ ಮಾಡ್ತೀನಿ. ಇದನ್ನ -1 ಅಂತ ಮಾಡಿ, ಮೈನಸ್ ಅಂತ. ಫರ್ದರ್ ಕ್ಲೇಮ್ಸ್ ಬೈ ಡೆತ್ ಇಂಟಿಮೇಟೆಡ್ ಅಂತ ಇದೆ. ಸೊ ಡೆತ್ ಆಗಿದ್ದಾರೆ ಓಕೆನಾ, ಇಂಟಿಮೇಟ್ ಮಾಡಿದ್ದಾರೆ, ನಾವ್ ಇನ್ನು ಹೋಗಿ ಏನ್ ಮಾಡಿಲ್ಲ, ದುಡ್ಡು ಕೊಟ್ಟಿಲ್ಲ, ಕೊಡ್ಬೇಕಾಗುತ್ತೆ ಈ ವರ್ಷದ್ದೆ, ಆಡ್ ಮಾಡಬೇಕು. ಫರ್ದರ್ ಬೋನಸ್ ಡಿಕ್ಲೇರ್ಡ್ ಇನ್ ರಿಡಕ್ಷನ್ ಆಫ್ ಪ್ರೀಮಿಯಂ, ಇದು ಕೂಡ ನಾವು ಬೆನಿಫಿಟ್ಸ್ ಪೇಡ್ ಅಲ್ಲೇ ತಗೊಳ್ತೀವಿ. ನೆಕ್ಸ್ಟ್ ಸರೆಂಡರ್ ವ್ಯಾಲ್ಯೂ ಆಫ್ ಪಾಲಿಸಿ ಪೇಯಬಲ್, ಇನ್ನೂ 10,000 ರೂಪಾಯಿ ಸರೆಂಡರ್, ಯಾರೋ ಬಂದು ಸರೆಂಡರ್ ಮಾಡಿ ಹೋಗಿದ್ದಾನೆ, ಇನ್ನು ಮುಂದೆ ಕಟ್ಟಕ್ ಆಗಲ್ಲ, ನಾನು 10,000 ರೂಪಾಯಿ ನನ್ನ ವಾಪಸ್ ಕೊಡಿ ಅಂತ ಅಪ್ಲಿಕೇಶನ್ ಕೊಟ್ಬಿಟ್ಟು ಹೋಗಿದ್ದಾನೆ. ನಾವು ಅವನು ಇವತ್ತೋ ನಾಳೆನೋ ಬಂದ್ಬಿಡ್ತಾನೆ, ಕೊಡಬೇಕಾಗುತ್ತೆ ಈ ವರ್ಷದ್ದೆ ತಾನೆ, ಅದು ಕೂಡ ಸರೆಂಡರ್ ಅಲ್ಲೇ ಬರುತ್ತೆ. ಅರ್ಥ ಆಗ್ತದ್ಯಾ? ಇಷ್ಟು ನೋಡೋಣ. ಈಗ ಏನೇನ್ ಮಾಡೋಣ ಅಂತ ಹೇಳಿದ್ರೆ, ಫಸ್ಟ್ ಏನ್ ಮಾಡೋಣ, ಆಡ್ ಮಾಡೋದೆಲ್ಲ ತಗೊಂಡ್ಬಿಡೋಣ ಓಕೆನಾ. ಫಸ್ಟ್ ಔಟ್ ಸ್ಟ್ಯಾಂಡಿಂಗ್ ಕ್ಲೇಮ್ಸ್ 31st March 2019 65,000
65,000 ಓಕೆನಾ ಆಡ್ ಮಾಡೋದು ಮಾತ್ರ ನೆಕ್ಸ್ಟ್ ಫರ್ದರ್ ಕ್ಲೇಮ್ಸ್ ಇಂಟಿಮೇಟೆಡ್ ಕರೆಕ್ಟ್ ಏನಪ್ಪ ಬೈ ಡೆತ್ 20,000 ಇನ್ನೇನಾದ್ರೂ ಆಡ್ ಮಾಡೋದಿದೆಯೇನಪ್ಪ ಡೆತ್ ಇನ್ನೇನು ಇಲ್ಲ ಕರೆಕ್ಟಾ ಈಗ ಇವೆರಡು ಇಷ್ಟು ಮೂರನ್ನು ಇನ್ನರ್ ಕಾಲಮ್ ಅಲ್ಲಿ ಆಡ್ ಮಾಡಿ 8,75,000 ಇದರಲ್ಲಿ ಔಟ್ ಸ್ಟ್ಯಾಂಡಿಂಗ್ ಕ್ಲೇಮ್ಸ್ 1/4/2018 ಅಲ್ಲಿ ಎಷ್ಟಿದೆಯಪ್ಪ -50,000 ಇದೆ ಕರೆಕ್ಟಾ ನೆಕ್ಸ್ಟ್ ಏನಪ್ಪ ಇದೆ ರೀಇನ್ಶೂರೆನ್ಸ್ ಏನಿದೆ ಅದು ಕ್ಲೇಮ್ಸ್ ಬೈ ಡೆತ್ ಕವರ್ಡ್ ಅಂಡರ್ ರೀಇನ್ಶೂರೆನ್ಸ್ ಕರೆಕ್ಟಾ ರೀಇನ್ಶೂರೆನ್ಸ್ ಕ್ಲೇಮ್ಸ್ ರೆಕವರ್ಡ್ ಅಲ್ವಾ ಕವರ್ಡಾ ರೆಕವರ್ಡಾ ಕವರ್ಡ್ -90,000 ಕರೆಕ್ಟಾ ಇಷ್ಟೇ ಅಲ್ವಾ ಇರೋದು ಇಷ್ಟು ಈಗ 8,75,000 ನಲ್ಲಿ 1,40,000 ಮೈನಸ್ ಮಾಡಿದ್ರೆ ಓಕೆನಾ 7,35,000 ಬರುತ್ತೆ ಓಕೆನಾ ಕರೆಕ್ಟ್ ಆಗಿದೆ ಶಿಷ್ಯ ಈಗ ಕ್ಲೇಮ್ಸ್ ಬೈ ಡೆತ್ ಆಯ್ತು ಕರೆಕ್ಟಾ ಎರಡನೇದು ಕ್ಲೇಮ್ಸ್ ಬೈ ಮೆಚ್ಯೂರಿಟಿ ಇದಕ್ಕೇನಾದ್ರೂ ಸೆಪರೇಟ್ ಆಗಿ ಅಡ್ಜಸ್ಟ್ಮೆಂಟ್ಸ್ ಇದೆಯಾ ಅಂದ್ರೆ ದೇವರ ಅನ್ನೋದು ಇಲ್ಲ ಕರೆಕ್ಟಾ ಕ್ಲೇಮ್ಸ್ ಬೈ ಮೆಚ್ಯೂರಿಟಿ 3,60,000 ಇದೆ ಕರೆಕ್ಟ್ ಏನಪ್ಪ ನೆಕ್ಸ್ಟ್ ಏನಿದೆಯಪ್ಪ ಅಂದ್ರೆ ಆನ್ಯುಟೀಸ್ ಪೇಯ್ಡ್ ಅಂತ ಇದೆ ಕರೆಕ್ಟಾ ಆನ್ಯುಟೀಸ್ ಪೇಯ್ಡ್ ಎಷ್ಟಪ್ಪ 2,90,000 ರುಪೀಸ್ ನೆಕ್ಸ್ಟ್ ಸರೆಂಡರ್ಸ್ ಪೇಯ್ಡ್ ಕಡಕ 1,20,000 ಪ್ಲಸ್ ಲಾಸ್ಟ್ ಅಡ್ಜಸ್ಟ್ಮೆಂಟ್ ಸರೆಂಡರ್ಸ್ ಪೇಯಬಲ್ ಎಷ್ಟಪ್ಪ 10,000 ಟೋಟಲ್ 1,30,000 ಆಯ್ತು ನೆಕ್ಸ್ಟ್ ಬೋನಸ್ ಪೇಯ್ಡ್ ಇನ್ ಕ್ಯಾಶ್ ಎಷ್ಟಪ್ಪ 99,400 ನೆಕ್ಸ್ಟ್ ಫರ್ದರ್ ಬೋನಸ್ ಕರೆಕ್ಟಾ ಫರ್ದರ್ ಬೋನಸ್ ಇನ್ ರಿಡಕ್ಷನ್ ಆಫ್ ಪ್ರೀಮಿಯಂ ಎಷ್ಟಪ್ಪ ಇದೆ ಅದು 12,000 ಅಷ್ಟೇನಾ ಇನ್ನೇನಾದ್ರೂ ಬಿಟ್ಟಿದೀವ ಇನ್ನೇನು ಬಿಟ್ಟಿಲ್ಲ ಓಕೆನಾ ಈಗ ಟೋಟಲ್ ಮಾಡಿ 16,26,400 ಇದನ್ನ ಟೋಟಲ್ ಬೆನಿಫಿಟ್ಸ್ ಪೇಯ್ಡ್ ಅಂತ ಇದು 100% ಪರ್ಫೆಕ್ಟ್ ಆಗಿದೆ ಓಕೆನಾ ಬರ್ಬೋದು